ರಾಜೋತುಂಗ ಭೃಂಗ ವಿಹಾರ ಸರಹಂಸ ಮಾನಸದ್ಭವ ಗಂಭೀರ ದಕ್ಷರಾಜೇಂದ್ರ ವಿಜಯೀ ಭವ ವಿಜಯೀ ಭವ ವಿಜಯೀ ಭವ. ಓ ಸಾಕು ನಿಲ್ಲಿಸು. ನವಶಕ್ತಿಗಳ ಭೂಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡವನ್ನು ಸ್ಥಾಪಿಸಿದ ಈ ದುರಧೀರಂಗೆ ಸುರಸತ್ರದೋಳ್ ಪ್ರಭಾಂಜನ. ಝಂಝಾವಾತಕ್ಕೆ ಸಿಲುಕಿದ ಅಸುಳೆಯಂತೆ ಯಕ್ಷ ಗಂಧರ್ವ ಕೋಟೆಗಳು ಗದ್ರಾವಾಯಾಸದಂತೆ ದಕ್ಷ ಲೋಕದಲ್ಲಿ ಹಾರಾಡುತ್ತಿರುವಾಗ ಈ ದುರಧೀರ ದಕ್ಷ ವಿಜಯನಾದ ದುರಧೀರಂಗೆ ಸುರಸತ್ರದೋಳ್ ಪ್ರಭಾಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರೆಯುತ್ತಿರುವ ಅಪ್ರಥಮ ಪ್ರತಾಪ ಈ ಜಲಧಂಕನಿಗೆ ಸುರಸತ್ರದೋಳ್ ಪ್ರಭಾಂಜನ. ಈಂ ದಕ್ಷೇಂದ್ರ ಧರಿಸಿರ್ಪನಿ ಕರದೋಳ್ ಕಾಲ ಭೈರವಿಯ ಉರಿಜ್ವಾಲೆಯಂ ಬರ್ಬರ ದೀಪಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮಿ ಪ್ರಜ್ವಲಿಸಿರ್ಪ ಈ ದುರಧೀರ ದಕ್ಷೇಂದ್ರಂಗೆ ಸುರಸತ್ರದೋಳ್ ಪ್ರಭಾಂಜನ ಪ್ರಭಾಂಜನ ಪ್ರಭಾಂಜನ. ಅದೇಕೆ ಪಶ್ಚಾತ್ತಾಪದಿಂದ ಪರಿಸಪಿಸುತ್ತಿರುವೆ ದಕ್ಷೇಂದ್ರ? ನೆರೆದ ಸುರ ಗಂಧರ್ವರ ಸಭೆಯಲ್ಲಿ ವಿದ್ಯಾಧರರು ನಗೆಗೆಡಲು ನನಸಾಯಿತು ಭೃಗುದೇವ. ಪಡೆದಿರುವುದು ಗುಣವದೇರನೆ ಪಡೆದಿರುವುದು ಗುಣವದೇರನೆ ಕಡೆ ತರತಲ್ಲದ ವೀರನೆ ಪಡೆದಿರುವುದು ಗುಣವದೇರನೆ ಅಡಿಗಳಿಗೆ ತೆಗೆ ಸುಡನನ್ನು ತೋರಿಸಿವೆ ಸುಡಿಸಿಗ ಈಗ ಅಡಿಗಳಿಗೆ ತೆಗೆ ಸುಡನನ್ನು ತೋರಿಸಿವೆ ಸುಡಿಸಿಗ ಪಡೆದಿರುವುದು ಗುಣವದೇರನೆ ಕಡೆ ತರತಲ್ಲದ ವೀರನೆ ಪಡೆದಿರುವುದು ಗುಣವದೇರನೆ ವೀರನೆ. ಶಾಂತನಾಗು ದಕ್ಷ ಬ್ರಹ್ಮ, ಶಾಂತನಾಗು. ಜಂಬೂಕದ ಕೂಗು ಗಗನಕ್ಕೆ ಕೇಳಬಲ್ಲದೆ. ಅಂದ ಮೇಲೆ ಆ ದೇವತೆಗಳಿಂದ ನಮಗಾಗಬೇಕಾದ ಕಾರ್ಯವಾದರೂ ಏನು? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿ ಮುಗಿಸಿದ ಈ ಭೃಗುದೇವ ಹಿಂತಿರುಗಿ ನೋಡೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನವಾಯಿತು. ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು. ಆ ಪಾ ಗಾ ತಾ ಅಪಘಾತದ ದಾವಾಗ್ನಿಯಂತೆ ದಗದಗಿಸುತ್ತಿರುವ ಈ ಜಠರಾಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಬ್ರಹ್ಮಾಂಡಲದಲ್ಲಿ. ಈ ದಕ್ಷನ ವೀರರಸದಿಂದ ಕೂಡಿದ ಈ ಕರಖಡ್ಗವನ್ನು ಸಪ್ತಾಂಬುದಿಯಲ್ಲಿ ಎದ್ದಲೇ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು. ಚಿಂತೆಯು ಭೃಗುದೇವರಿಗೆ ಮೀಸಲಾಗಿರುವುದು. ಭೃಗು ಅಂದಿನ ಪರಿಭವದಲ್ಲಿ ಹಿಂತಿರುಗಿ ನೋಡೇ ಚಿಕಿತನಾಗಿದ್ದನ ಭೃಗುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ ದಕ್ಷನ ವೀರರಸವು ಹಂದೇ ನಿಸ್ಸಾರವಾಯಿತು. ನಿಸ್ಸಾರ ಎಂದೆಂದಿಗೂ ಬ್ರಹ್ಮಯಜ್ಞ ಬಂದಿತನಾದ ಈ ಭೃಗುದೇವನು ಚಕಿತನಲ್ಲ. ಅಂದಿನ ಪರಿಭವದಲ್ಲಿ ಹಿಂತಿರುಗಿ ನೋಡೇ ಚಿಕಿತನಾಗಿದ್ದನ ಗುರುದೇವ. ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಭೃಗುದೇವ? ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿದ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿ ಜ್ವಾಲೆಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿನುಗಾಡುವುದು. ದಕ್ಷ ಯಜ್ಞ ಅದನ್ನು ನೆರವೇರಿಸುವರಾರು ಭೃಗುದೇವ? ಏ ಭಯಂಕರನಾದ ಮೃಗು, ಸಿಡಿಲಿನ ಸರಣಿಯ ಗತಿಯನ್ನು ಹೊಂದಿದ ಭೂಧರನಂತೆ ವಿಭಾಗವಾದ ಮನದಲ್ಲಿ ದಕ್ಷ ಯಜ್ಞವನ್ನು ಪ್ರತಿಷ್ಠೆ ಮಾಡುವೆನು. ಅದು ನಿನ್ನಿಂದ ಸಾಧ್ಯವೇ?
ಅಸಾಧ್ಯವಾದ ಕಾರ್ಯ ಬಂದಿಲ್ಲ ಹೇ ಮೃಗದೇವನಿಗೆ. ಒಂದೆರಡು ದಿನದಲ್ಲಿ ಮಹಾಮಾರಣ ಯಜ್ಞವನ್ನು ಹೂಡುವೆನು. ಪರಶಿವನ ರಕ್ತ ಸದಿಂ ಸಮ್ಮಿಳಿತವಾದ ಸಮ್ಮಿತ್ರಗಳೇ ಅದಕ್ಕೆ ಆವಿರ್ಭಾಗ. ಸವಂಗಲದಿ ಭಯವನಾಂತು ದಗದಗಿಸೆ ಸಭ ಭಯ ಭುವಿ ದಗದಗಿಸೆ ಬ್ರಹ್ಮ ಸವಂಗಲದಿ ಭಯವನಾಂತು ದಗದಗಿಸೆ ಸಭ ಭಯ ಭುವಿ ದಗದಗಿಸೆ ಧೂಮದಾಂತಿ ಭೂತ ದರೆಯೊಳು ಬರದಿ ಧೂಮದಾಂತಿ ಭೂತ ದರೆಯೊಳು ಬರದಿ ದುರದಿ ಸಿರವಂದಿರಿ ಮೇಳಿಸಲು ಸವಂಗಲದಿ ಭಯವನಾಂತು ದಗದಗಿಸೆ ಸಭ ಭಯ ಭುವಿ ದಗದಗಿಸೆ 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 ಗಂಗಾಧರನ ಪಿಡಿಯುತ್ತಲೇ ಗಂಗಾಧರನ ಪಿಡಿಯುತ್ತಲೇ ಸೂಲಭಾನಿಯ ರುಂಡವ ತರಿದು ಬ್ರಹ್ಮ ಸೂಲಭಾನಿಯ ರುಂಡವ ತರಿದು ಜಟಜೂಟ ಸರಿ ಪಿಡಿಯುತ್ತಲೇ ಬಲ ಬಲ ಹೃದಯ ಸವಂಗಲದಿ ಭಯವನಾಂತು ದಗದಗಿಸೆ ಸಭ ಭುವಿ ಭಯ ದಗದಗಿಸೆ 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 ಹಲ್ಲು ಪಿಡಿದು ಬಂಧಿಸಿ ಬಿಡುವೆ ತಪಸ್ವಾದಕ್ಕೆ ಬಲಿಯನ್ನು ಕೊಡುವೆ. ಹಲ್ಲು ಪಿಡಿದು ಬಂಧಿಸಿ ಬಿಡುವೆ ತಪಸ್ವಾದಕ್ಕೆ ಬಲಿಯನ್ನು ಕೊಡುವೆ. ಶಿವಧರನ ಶಿರವನ್ನು ಛೇದಿಸಿ ಶಿವಧರನ ಶಿರವನ್ನು ಛೇದಿಸಿ ರಣಕದೊಳಗೆ ಅಡಗಿಸಿ ಮೆರವೆ ಬಲ ಬಲ ಕೊಲೆಯಲ್ಲಿ ಮೆರವೆ ಬಲ ಬಲ ಕೊಲೆಯಲ್ಲಿ ಮೆರವೆ ಸಭಗಳಲ್ಲಿ ಮೆರವೆ ನಾಲ್ಕು ದಗದಗಿಸೆ ಸದಾ ಭಯ ಭೂಮಿ ದಗದಗಿಸೆ ದಗದಗಿಸೆ ದಗದಗಿಸೆ. ಕೊಳರನ್ನು ಪಿಡಿದು ಚಂಡಬಂಡರನ್ನು ಕೊಳರನ್ನು ಪಿಡಿದು ಚಂಡಬಂಡರನ್ನು ಚರಾಚರದಿಂದ ಮೆರೆಯುವುದು ಮದಂದರಂ ಕಡಿತ ಪಿಡಿದು ಮದಂದರಂ ಕಡಿತ ಪಿಡಿದು ಉಲ್ಲಾಗಿಸಿ ಹರ್ಷದಿಂದಲೇ ಬಲ ಬಲ ಹೃದಯದಿಂದಲೇ ಸಭ ಭಯ ದಗದಗಿಸೆ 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 ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ದರೆಯ ದಹಿಸಿ ಮೆರವೆ ಬ್ರಹ್ಮ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ದರೆಯ ದಹಿಸಿ ಮೆರವೆ ದುರಾತ್ಮನ ಕಟುಗತಿ ಸವೆದು ಸುತಾತನ ಸದನಕ್ಕೆ ವಿಧಿಸಿ ಬಲ ಬಲ ಹೃದಯದಿ ನಲಿವೆ ಕೃತವ ನಾ ನಡೆಸಿ ನೋಡುವೆ ದರೆಯ ದಗದಗಿಸಿ ಮೆರವೆ ಕೃತವ ಜಟಾಧಾರನ ಜಗದ್ವೈಗನ ಬಿಹಾರಿ ವಿರೋಧಿ ವಿಡಂಬನ ಜಟಾಧಾರನ ಜಗದ್ವೈಗನ ಬಿಹಾರಿ ವಿರೋಧಿ ವಿಡಂಬನ ಜರ ಮರಣ ಜಯ ವಿಧಾದಿ ಮೃಗುವರ ಜಯ ಮರಣ ಜಯ ವಿಧಾದಿ ಮೃಗುವರ ಮನ ಶಾಂತಿಕರ ಸಹಸ್ರಾರು ಕೃತವ ನಾ ನೆನೆಸಿ ನೋಡುವೆ ದರೆಯ ದಗದಗಿಸಿ ಮೆರವೆ ಕೃತವ ಮುಕುಂದನೊಡನೆ ನನ್ನ ಆಶ್ರಮಕ್ಕೆ ಬಂದ ಪರಶಿವನು ತನ್ನ ಹಣೆಗಣ್ಣನ್ನು ಉಳಿಸಿಕೊಂಡು ಮುಕುಂದನಿಗೆ ಪ್ರೇರೇಪಿಸಿ ನನ್ನ ಅಂಗೋಲಿನ ನೇತ್ರವನ್ನು ಕೀಳಿಸಿದನು. ಅಲ್ಲದೆ ನಿನ್ನೆಯ ಸತ್ರಯಾಗದಲ್ಲಿ ದೇವತೆಗಳ ಅಗ್ರ ಪೂಜೆಗೆ ತಾನೇ ಕಾರಣಕರ್ತನಾದನು. ನಿನ್ನೆಯ ಸತ್ರಯಾಗದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸಲು ಅನೇಕ ಮಾತುಗಳು ಅನಿವಾರ್ಯವಾಗಿ ಹೆಚ್ಚಿದವು. ಪರಶಿವನಾದರೂ ಯಾವುದಕ್ಕೂ ಮಾತನಾಡಲಿಲ್ಲ. ದಕ್ಷ ಬ್ರಹ್ಮನಾದರೂ ಆ ಪರಶಿವನೊಡನೆ ವೈರತ್ವವನ್ನು ಸಾಧಿಸುತ್ತಿರುವನು. ನಾನೀಗಲೇ ಹೋಗಿ ದಕ್ಷ ಯಜ್ಞವನ್ನು ಮಾಡಲು ಹಣಿ ಮಾಡುವೆನು. ಹರಿವರ ಗಮನಗತಿಯ ಗುಣದ ಹರಿವರ ಋತುಗಣ ಗಣತ ಗಣತಗತಿ ಗಮನಗತಿಯ ಗುಣದ ಧರಣಿಯೋಗವಿದು ದುರಂತವೀತ ಧರಣಿಯೋಗವಿದು ದುರಂತವೀತ ನಾ ನಯಸಿ ನೋಡುವೆ ದರಯ್ಯ ದಗದಗಿಸಿ ಮೇರಬೇಕುತ್ತವ ದಗದಗಿಸಿ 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 ಮೇರಬೇಕುತ್ತವ. ದೇವ ದೇವತೆಗಳ ಸತ್ರ ಪೂಜೆಗೆ ಹೋಗಿ ಬಂದ ಮೇಲೆ ಅದೇಕೆ ನಿಮ್ಮ ಮುಖ ಕಮಲವು ಮಂಜು ಮಸುಕಿದ ಸೂರ್ಯನಂತೆ ಕಾಂತಿಹೀನವಾಗಿರುವುದಲ್ಲ? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗ ಪೂಜೆ. ಅಲ್ಲದೆ
ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರಗಂಧರ್ವ ಕೋಟಿಗಳು. ಅಂತಹ ಮಹಾಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರಂತದ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮರುಗುತ್ತಿರುವುದು ದೇವ. ಅದನ್ನು ವಿಚಾರಿಸುವ ನಂದೀಶ್ವರ ಭಕ್ತನಲ್ಲಿ. ನಂದೀಶ್ವರ, ನೀನೇ ಹೇಳು ಶರವಣದಲ್ಲಿ ನಡೆದ ದುರ್ಘಟನೆಯನ್ನು. ಅಮ್ಮ ತಾಯಿ, ಅದನ್ನು ಕೇಳಬಾರದು ತಾಯಿ. ಕೇಳಿದರೆ ಅಮ್ಮ, ಸರ್ವೇಶ್ವರನ ಧರ್ಮಪತ್ನಿಯಾದ ನೀವು ಕೇಳಿದರೆ ನಿಮ್ಮ ಮನ ಮರುಗುವುದು ತಾಯಿ. ಅದನ್ನು ಕೇಳಬೇಡಿ ತಾಯಿ, ಕೇಳಬೇಡಿ. ನಂದೀಶ್ವರ, ನನ್ನ ಮನವು ಮರುಗುವುದಕ್ಕೆ ಪರಶಿವನ ಮುಖದ ಕಾಂತಿಯೇ ಕಾರಣವಾದದ್ದು. ಮರೆಮಾಚಬೇಡ. ಅದಾವ ಚಾತುರ್ಯವಾಯಿತು, ಬೇಗ ಹೇಳು. ಅಮ್ಮ ಆದಿಶಕ್ತಿ, ಈ ಹಂದವಾದ ಅರಸನ ಮುಖವು ಬಾಡಿದೆ ಎಂದರೆ ಅದರ ಏನರ್ಥಮ್ಮ ತಾಯಿ? ನಂದೀಶ್ವರ, ಕೈ ಹುಣ್ಣನ್ನು ನೋಡುವುದಕ್ಕೆ ಕನ್ನಡಿ ಹೇಗೆ? ಪತಿಯ ಮುಖವನ್ನು ನೋಡಿದರೆ ತಿಳಿಯದೆ. ಬೇಗ ಹೇಳು, ಆ ದಾವ ಚಾತುರ್ಯವಾಯಿತೆಂದು. ಅಮ್ಮ, ಸೂರ್ಯನ ಕಿರಣಗಳು ಬಿದ್ದ ಮರುಕ್ಷಣವೇ ಮಂಜಿನ ಹನಿಗಳು ಮಾಯವಾಗುವಂತೆ ಮಂಜಿನ ಹನಿಗಳು ತಾವರೆಗೆ ಮುತ್ತಿದರೆ ತಾವರೆಗೆ ಭಂಗವೇನು ತಾಯಿ? ನಿಧಾನಿಸು ನಂದೀಶ್ವರ. ಪರಮಾತ್ಮ, ಕುಬೇರನ ಕೊಳದಲ್ಲಿರುವ ತಾವರೆಯಾದರೇನು? ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದು. ಕೇಳಿದೆ ನಂದೀಶ್ವರ, ಪರಶಿವನ ಪವಿತ್ರವಾದ ಮನಸ್ಸಿಗೆ ನೆಮ್ಮದಿ ಇಲ್ಲ. ಕಾಡಿನಲ್ಲಿ ಬೆಳೆದಿರುವ ಹುಲ್ಲುಕಡ್ಡಿಯು ಬಲಹೀನವಾಗಿದ್ದರೂ ಅದು ಹೊಟ್ಟುಗೂಡಿ ಹಗ್ಗವಾದರೆ ಆನೆಯನ್ನಾದರೂ ಕಟ್ಟಬಹುದಲ್ವೇ? ಅಮ್ಮ, ಏನು ಹೇಳಲಿ ತಾಯಿ? ಆದಿಶಕ್ತಿ, ಆ ಬಲಹೀನರಾದ ಮದಮುಖರು ಮಹಾದೇವನಿನ್ನ ಮಹಾತ್ಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ. ನಂದೀಶ್ವರ, ಅಮ್ಮ, ನಿಜ ತಾಯಿ. ಮದಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದವರು. ಅಮ್ಮ, ಹೇಳುತ್ತೇನೆ ಕೇಳ್ತಾಯಿ. ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ. ಅಮ್ಮ, ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ. ಅಮ್ಮ, ತತ್ರಯಾಗದಲ್ಲಿ ಜೀವನ ಜರಿದು ನಿಂದಿಪರೋ ತಾಯಿ. ಹೌದು ತಾಯಿ, ಪರಮಾತ್ಮ. ತತ್ರಯಾಗದಲ್ಲಿ ಜೀವನ ಜರಿದು ನಿಂದಿಪರೋ ತಾಯಿ. ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ. ಅಮ್ಮ ಆದಿಶಕ್ತಿ, ಪರಮಾತ್ಮ. ಮದಮುಖರು ತಾಯಿ ಜೀವನ ಜರಿದು ನಿಂದಿಪರೋ ತಾಯಿ. ಅಮ್ಮ, ಮದಮುಖರು ತಾಯಿ ಜೀವನ ಜರಿದು ನಿಂದಿಪರೋ ತಾಯಿ. ಆಲಿಸು ಜನನಿ ಪರಿಯನು, ಆಲಿಸು ಜನನಿ ಪರಿಯನು, ಆಲಿಸು ಜನನಿ. ಅಮ್ಮ, ಆ ಮದವೇರಿದ ಮಧುಮುಖರು ಮಹಾದೇವನನ್ನು ಮಹತ್ಕಾಂಕ್ಷೆಯಿಂದ ಕಾಣಲಿಲ್ಲ ತಾಯಿ, ಕಾಣಲಿಲ್ಲ. ಹಸಿವು ಬಾಯಾರಿಕೆಯನ್ನು ನೀಗಿಸಿಕೊಳ್ಳಲು ಯೋಗ್ಯವಾದ ಶುಭ್ರವಾದ ಕೊಳದಲ್ಲಿ ಆ ಮೊಸಳೆಗಳು ವಾಸ ಮಾಡಿದಂತಾಯಿತು. ಆ ಪುಣ್ಯ ಸತ್ರ ಯಾಗದಲ್ಲಿ ಆ ಮಧುಮುಖರು. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಪರಮಾತ್ಮ, ಸತಿ, ಅದನ್ನು ಕೇಳಿದರೆ ಪ್ರಮಾದವಾಗುತ್ತದೆ. ಅದು ಮುಂದೆ ನಿನಗೇ ಗೊತ್ತಾಗುವುದು. ನಂದೀಶ್ವರ, ಕೇಳಿದ್ಯಾ ಯಕ್ಷಕಿನ್ನರಿಯ ಗಾನವನ್ನು? ಅದಾರು ನೋಡಿ ಹೇಳುವೆಯಾ? ಅಮ್ಮ, ಈಗಲೇ ನೋಡಿ ಬರುತ್ತೇನೆ ತಾಯಿ. ನಂದೀಶ್ವರ, ಅವರೇ ತಾಯಿ, ಸತೀದೇವಿಯ ಸಹೋದರಿಯರು.
ತಂದೆ ಮನೆಯ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರತಕ್ಕಂಥ ಮಹೋತ್ಸವಕ್ಕೆ ಎಲ್ಲರೂ ಜೊತೆಗೂಡಿ ಹೋಗುತ್ತಿರುವರು ತಾಯಿ. ಪರಮೇಶ್ವರ ಅದಿರಲಿ, ಪರಮೇಶ್ವರ ಅದಿರಲಿ. ಕಾರ್ಯಾರ್ಥವಾಗಿ ಶರಣ ತೀರದಲ್ಲಿ ಸೇರಿರ್ತಕ್ಕಂಥ ಶರಣರ ಸಂಘವನ್ನು ಸಂಕಲನ ನೋಡಿಕೊಂಡು ಬರಲು ನನಗೆ ಆಜ್ಞೆಯನ್ನು ಮಾಡುವೆ ತಂದೆ. ಹೋಗಿ ಬಾ ನಂದೀಶ್ವರ, ನಿನಗೆ ಶುಭವಾಗಲಿ. ಆಗಲಿ ತಂದೆ, ನಾನೀಗ ಹೊರಡುವನು. ಪತಿದೇವ, ನಂದೀಶ್ವರನ ಮಾತುಗಳನ್ನು ಕೇಳಲಿಲ್ಲವೇ? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆನು. ದೇವ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಯಕ್ಷ ಕಿನ್ನರ ಗೀತೆಯನ್ನು ಆಡುತ್ತಾ ಸಾಲು ಸಾಲಾಗಿ ಹೋಗುತ್ತಿರುವರು. ನೀ ನೋಡು ರಾಜೇಶ್ವರಿ, ನನಗೆ ಆ ಸಂಭ್ರಮ ನೋಡುವ ಅಗತ್ಯವಿಲ್ಲ. ದೇವ, ನಮಗೋಸ್ಕರವಾಗಿ ದೇವಲೋಕದ ಒಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ್ದ ನಮ್ಮಪ್ಪ ದಕ್ಷ ದೇವ. ಅದಾರಿಗೆ ತಿಳಿದದೆ ನೀನು ದಕ್ಷ ದೇವನ ಮಗಳೆಂದು? ನಾನು ದಕ್ಷ ದೇವನ ಮಗಳಲ್ಲದಿದ್ದರೆ ನನಗೆಲ್ಲಿಂದ ಬಂತು ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರನ್ನು ನೋಡಿದ ಮೇಲೆ ದೇವ, ಮಗಳು ತಂದೆಯ ಮನೆಯ ಮಹೋತ್ಸವವನ್ನು ನೋಡಬಾರದೆ ಸ್ವಾಮಿ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆ ಮರಿಯು ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ನೀನು ದಕ್ಷ ದೇವನ ಮಗಳಾಗಿದ್ದರೆ ಕರೆಸುತ್ತಿದ್ದ ನಿನ್ನ ತಂದೆ ದಕ್ಷ ಬ್ರಹ್ಮ. ಹಾಗಾದರೆ ನಾನು ದಕ್ಷ ದೇವನ ಮಗಳಲ್ಲವೇ? ನೀವು ನಮ್ಮ ತಂದೆಗೆ ಜಾವಾತರಲ್ಲವೇ? ಮಂಗಳ, ದಕ್ಷ ಬ್ರಹ್ಮನಿಗೆ ನೀನು ಮಗಳೂ ಅಲ್ಲ, ನಾನು ಜಾಮಾತನೂ ಅಲ್ಲ. ಪತಿದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡಿ. ದೇವರ ಮಂದಿರಕ್ಕೂ ಗುರು ಮಂದಿರಕ್ಕೂ ತಂದೆಯ ಮನೆಗೂ ಯಾರಿನ್ನರೂ ಹೇಳಿಸಿಕೊಂಡು ಹೋಗಬಹುದೆಂದು ನೀವೇ ನನಗೆ ಹೇಳಿರಲಿಲ್ಲವೇ? ಹೌದು, ಆದರೂ ನಿನ್ನ ತಂದೆಯವರು ರಾಜಸದಿಂದ ಕೂಡಿದ ಅಹಂಕಾರಿ. ಕಾಡಿನಲ್ಲಿ ವಾಸಿಸುವ ದೃಷ್ಟ ಮೃಗಗಳಿಗುಂಟು ಶಾಂತಿ, ಹುತ್ತದಲ್ಲಿ ವಾಸಿಸುವ ಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪ ದಕ್ಷ ದೇವನಿಗಿಲ್ಲ ನನ್ನಲ್ಲಿ ಶಾಂತಿ. ದೇವ, ಅಪ್ಪನ ವಿಷಯದಲ್ಲಿ ಏಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡಿದನ ಮಹಾದೇವಿ. ಆಹಾ, ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಯಕ್ಷ ಕಿನ್ನರಿಯ ಕೈ ಬುಡಿಯಲ್ಲಿ ನಗಿದು ನನ್ನ ಮನವನ್ನು ದಕ್ಷ ಲೋಕದ ಕಡೆ ಸೆಳೆಯುತ್ತಿರುವುದು ದೇವ, ಸೆಳೆಯುತ್ತಿರುವುದು. ಅದು ಗೀತವಲ್ಲ, ನಿನ್ನಾತ್ಮವನ್ನು ಸುತ್ತಿಗಟ್ಟಿ ಸೆಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆಯ ಮನೆ ಎಂದರೆ ಚಿಕ್ಕಂದಿನಿಂದಲೂ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತಲೂ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ತಂದೆಯ ಮನೆಗೆ ಹೋಗಲೇಬೇಕು. ಹಠ ಬೇಡ ಸದಿ, ಹಠ ಬೇಡ. ಹಠವೇತಕ್ಕೆ ಸತಿ ಕೇಳಿದ ಕೊಟ್ಟಿಲ್ಲ ಅಲ್ಲಿ ಹೋದ ಮರಳೆ. ಹಠವೇತಕ್ಕೆ ಸತಿ ಬಾಳೆಂಬ ಬಯಲು ದಹಿಸುವುದು ಅಲ್ಲೇ, ಬಾಳೆಂಬ ಬಯಲು ದಹಿಸುವುದು ಅಲ್ಲೇ. ಈ ಶಿವನಿಗೆ ಕ್ರೋಧಾದ ಮುಗಿಲು, ಈ ಶಿವನಿಗೆ ಕ್ರೋಧಾದ ಮುಗಿಲು. ಹಠವೇತಕ್ಕೆ ಸತಿ ಕೇಳಿಗ ಕುಟಿಲಾತನ ಅಲ್ಲಿ ಹೋದ ಮರುಳೆ. ಹಠವೇತಕ್ಕೆ ಸತಿ ಸತಿ ದೊಡಕಾದಿರೋ
ಮೋದದೋಳೋ ಗತಿಗಳು ಹಠವೇದಗೆ ಸತಿ ಕೇಳೀಗ ಕೊಟ್ಟಿಗ ಹಠವೇದಗೆ ಸತಿ ಹಠ ಬೇಡ ಸತಿ, ಹಠ ಬೇಡ. ನಮ್ಮಲ್ಲಿನ ಬಾಂಧವ್ಯವು ವಿರೋಧವು ನಿಮ್ಮ ತಂದೆಗೆ ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ ವೃಥಾ ವೈರವನ್ನು ಗಳಿಸಿರುವನ ನಿಮ್ಮ ದಕ್ಷ ಬ್ರಹ್ಮ. ಇದು ನನ್ನನ್ನು ಕಳುಹಿಸಬಾರದೆಂದು ಆಡುತ್ತಿರುವ ಭಯಳಾನಂದ ಮಾತುಗಳು. ದೇವ, ನಮ್ಮ ತಂದೆಗೆ ನಿಮ್ಮಲ್ಲಿ ಅಪಾರವಾದ ಪ್ರೇಮವಿದೆ. ರಾಜೇಶ್ವರಿ, ಇದುವರೆಗೂ ನಿನ್ನ ಮನನೊಯ್ಯುವುದೆಂದು ಸುಮ್ಮನಿದ್ದೆ. ಕೇಳು, ನಿನ್ನೆಯ ಸತ್ರಯಾಗ ಸಮಾರಂಭದಲ್ಲಿ ಮನ ಬದಲಾಯಿತು ನಿಮ್ಮಪ್ಪ ದಕ್ಷ ಬ್ರಹ್ಮನಿಗೆ. ಏನು ಮನ ಬದಲಾಯಿತೆ? ಹಾಗಾದರೆ ಅಲ್ಲಿ ನಿಮಗಾದ ಅಗ್ರಪೂಜೆಯನ್ನು ನೋಡಿ ನಮ್ಮಪ್ಪ ದಕ್ಷ ದೇವ ಸಂತೋಷ ಪಡಲಿಲ್ಲವೇ ದೇವ? ಏನು ಸಂತೋಷ ಪಟ್ಟನೆಯಾ ನಿಮ್ಮಪ್ಪ ದಕ್ಷ ಬ್ರಹ್ಮ? ಬಹಳ ನಿಧಿಯನ್ನು ಬಳಸಿಕೊಂಡಿರೋ ಕಾಳಿಂಗ ಸರ್ಪದಂತೆ ನಿಮ್ಮಪ್ಪನ ಜಿಜ್ಞಾಸೆಯು ಅವನ ಜೀವಾತ್ಮವನ್ನು ತುಂಬಿಕೊಂಡು ನಿಷ್ಠೂರದ ನಿರಾರ್ಥಕವಾದ ಮಾತುಗಳಿಂದ ನನ್ನಲ್ಲಿ ಅಚಂದ್ರಾರ್ಕವಾದ ವೈರತ್ವದ ಮಾತುಗಳನ್ನು ಆಡಿದನು. ಪತಿದೇವ, ತಂದೆಯ ಮಾತುಗಳಿಗೆ ಬೇಸರ ಪಡಬೇಡ. ಬಯಲಾಡಂಬರದ ಮಾತಿಗೆ ಬೇಸರವೇನಬಹುದೇಶ್ವರಿ? ಬೆಂದಿತೆನ್ನೊಡಲು ಆ ಭವ್ಯ ಸತ್ರಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಅಗ್ನಿ ಸಮಿತಿಗಳು ನನ್ನನ್ನು ಹೊಗಲುತ್ತಿದ್ದ ವೇದ ಮಂತ್ರಗಳ ಸುನಾದಕ್ಕೆ ನಿಮ್ಮಪ್ಪ ದಕ್ಷ ದೇವನ ಕಠೋರವಾದ ವಿಷಜೋಲೆ ಮಾತುಗಳಿಂದ ಉಕ್ಕಿ ಬರುತ್ತಿದ್ದ ಆ ಮಂಗಳನಾದವನ್ನು ಮರೆಮಾಚಿತು. ಭೃಗುದೇವನಲ್ಲದೆ ಮತ್ತಾರೋ ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯ ಪ್ರೇಮವು ನನ್ನನ್ನು ಸುಮ್ಮನೆ ಮೌನವಾಗಿ ಕುಳ್ಳಿರಿಸಿತು ಆ ದಿವ್ಯಶಾಲೆಯಲ್ಲಿ. ದೇವೋತ್ತಮ, ಇಂತಹ ಅನಿವಾರ್ಯಗಳು ಒಂದು ಸಂಸಾರದಲ್ಲಿ ಎಷ್ಟು ಬರುವುದು. ಅದನ್ನು ಬಾಂಧವ್ಯದ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರವನದ ಒಡೆಯನಾದ ನೀನೇ ಈ ರೀತಿ ಆದರೆ ಇನ್ನು ಇತರರ ಪಾಡೇನು ಸ್ವಾಮಿ? ಸತಿ, ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿಮ್ಮಪ್ಪ ದಕ್ಷ ದೇವನ ಕಠೋರವಾದ ವಿಷಜಾಲೆ ಮಾತುಗಳು ನನ್ನೊಡಲನ್ನು ತಾಕಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಉದಾರಾಗ್ನಿಯು ದಗ್ಗನೆ ಉರಿಯುತ್ತಿರುವುದು. ಇದನ್ನು ತಿಳಿದ ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ತನ್ನ ಸಹಮಿತ್ರನಾದ ಭೃಗು ಋಷಿಯ ಕುತಂತ್ರದ ಮಾತಿನಿಂದ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಹೊಣೆ ಮಾಡುತ್ತಿರುವನು. ಮಾರಣ ಮಹಾಯಜ್ಞವನ್ನು ಮಾಡುವವರಾರು? ಕರ್ಮಧನಬಂಧದ ವಜ್ರರಸದಿಂದ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರವನ್ನು ಬಂಧಿಸಲ್ಪಟ್ಟ ಕಪೋಲ ಪಾತ್ರೆಗಳೇ ಸುಖ್ಯಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಓಮಾಗ್ನಿಕುಂಡದಲ್ಲಿ ದಕ್ಷ ಬ್ರಹ್ಮನಂತ ಸಾವಿರಾರು ಕರ್ಮ ಬಂಧಿತರು ಮುಗಿಲೆದ್ದು ಭಸ್ಮವಾಗುವಾಗ ಮಾರಣ ಮಹಾಯಜ್ಞವನ್ನು ಮಾಡುವವರಾರು? ನಾನಲ್ಲವೇ? ಈ ಪರಮೇಶ್ವರನಲ್ಲವೇ? ಇದನ್ನು ತಿಳಿದಿದ್ದರೂ ವಿವೇಕರಹಿತನಾದನು ನಿಮ್ಮಪ್ಪ ದಕ್ಷ ಬ್ರಹ್ಮ. ದೇವ, ಅವಿವೇಕಿಯಾದ ಅಪ್ಪನಿಗೆ ವಿವೇಕವನ್ನಾದರೂ ಹೇಳುವುದಕ್ಕೆ ನಾನು ದಕ್ಷ ಲೋಕಕ್ಕೆ ಹೋಗಬಾರದು ಸ್ವಾಮಿ. ಸತಿ, ಅವಿವೇಕಿಯಾದ ನಿಮ್ಮ ತಂದೆಗೆ ನಿನ್ನ ಮಾತುಗಳು ಹಿತಕರವಾಗಿ ತೋರುವುದಿಲ್ಲ. ಒಂದು ವೇಳೆ ನನ್ನ ಮಾತನ್ನು ಮೀರಿ ನೀನು ಅಲ್ಲಿಗೆ ಹೋಗಿದೆ ಆದರೆ ನಿನಗೆ ಹಾನಿ ತಪ್ಪದೋ? ದೇವ, ತಂದೆಯು ನಿರಾಕರಿಸಿದರೆ ತಾಯಾದ ವೇರುದವತಿಯೂ ಇಲ್ಲವೇ? ನನ್ನ ಹಿರಿಯ ಸಹೋದರಿಯರಿಲ್ಲವೇ? ನೀನೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನನು. ಎನ್ನ ಮನದಾಸೆಯ ಶಿವನೇ ನೀನುಲ್ಲೆಯ, ಎನ್ನ ಮನದಾಸೆಯ ಶಿವನೇ ನೀನುಲ್ಲೆಯ, ಎನ್ನ ಭಾವ ಎನ್ನ ಜೀವ ನೀನೇ ಓ ದೇವ.
ಕರುಣಾಮಯನಾದ ಪರಮಾತ್ಮ, ನಾನು ಮಾಡಿದ ಅಪರಾಧವಾದರೂ ಏನು? ಪರಮಾತ್ಮ, ಮನದೆನ್ನ ಮಾನಿನಿಯನ್ನು ಮನಸ್ಸಿಲ್ಲದೆ ಬಂಧಿಸು. ನಿನ್ನ ಧರ್ಮ ಪತ್ನಿಯಾದ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗುವ ಅನುಮತಿಯನ್ನು ಕೊಡು. ಇದು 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 ನಿನಗೆ ನಮೋ ನಮಃ ಎಂದು ವಂದಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ಮಹಾಯಜ್ಞವನ್ನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞದಳು ಫಲವಿಲ್ಲ, ಮಹಾಯಜ್ಞದಳು ಫಲವಿಲ್ಲ. ಮಹಾಯಜ್ಞದಳು ಫಲವಿಲ್ಲ. ಮದಾಂಧ ನಿಲ್ಲಪಿದ ದಕ್ಷ ಹೋಗದಿರುತ್ತಾಯೇ, ಹೋಗದಿರುತ್ತಾಯೇ, ಹೋಗದಿರುತ್ತಾಯೇ. ಸತಿ ಎಚ್ಚರ. ಅವನೇ ನನ್ನ ಜೀವನ ಚಕ್ರದ ಸೂತ್ರಧಾರಕನು. ಅವನೇ ಆ ಶರೀರವಾಣಿಯಲ್ಲಿ ನುಡಿತಿರುವ ತಾಂಡವಮೂರ್ತಿ. ನನಗೆ ಹಾನಿಯಾಗುವುದೆಂದು ಮಾತನಾಡಲು ಕುಳಿತಿರುವನೇ ಈ ಮಹಾದೇವನು. ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ. ಬ್ರಹ್ಮ ವಿಷ್ಣು ಮಹೇಶ್ವರನನ್ನೇ ವಂದಿಸಲ್ಪಟ್ಟಿರುವ ನನಗೆ ಧಿಕ್ಕಾರವೇ? ಅಥವಾ ನನ್ನ ಪತಿಯಾದ ನಿಮಗೆ ಧಿಕ್ಕಾರವೇ? ದೇವ, ಮಾತನಾಡು ದೇವ, ಮಾತನಾಡು. ಸ್ವಾಮಿ, ನನ್ನೊಡನೆ ಮಾತನಾಡುವ ಇಚ್ಛೆ ಇಲ್ಲವೇ? ದೇವ, ಸ್ವಾಮಿ, ಸ್ವಾಮಿ, ಪತಿದೇವ, ಮಾತನಾಡು ದೇವ, ಮಾತನಾಡು.
ಪತಿದೇವ, ಸ್ವಾಮಿ, ಸ್ವಾಮಿ, ಮಾತನಾಡಿ ದೇವ, ಪ್ರಾಣೇಶ್ವರ. ಪ್ರಾಣೇಶ್ವರ ಸ್ವಾಮಿ, ಓಂ ಭೈರವೀ ಶಕ್ತಿಯೇ ನಮಃ. ದುರ್ಗಾಯ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ. ನಾಗಿಣಿಯ ಸ್ವಾಹ. ಓಂ ಕಾಳಿಕಾ ಶಕ್ತಿಯೇ ನಮಃ. ಭೂತೇಶ್ವರಿಯ ಸ್ವಾಹ. ಅಪ್ಪ, ಅಪ್ಪ, ಸತಿ, ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವನು ನಿನ್ನ ಪಾಲಿನ ದೈವ. ಈ ದಕ್ಷ ದೇವನು ನಿನ್ನ ಬಾಗಲ ಮೃತ್ಯುಂಜಯನಲ್ಲೂ ನಿಂದಿಸಬೇಡ. ದಕ್ಷ ವಿಜಯನಲ್ಲಿ ಅಟಬೇಡ. ಪತಿ ನಿಂದೆಯನ್ನು ಮಾಡುವ ದೋಷಿ. ಈ ದಕ್ಷ ವಿಜಯನನ್ನು ಬಲಾತ್ಕರಿಸಬೇಡ. ಪತಿ ನಿಂದೆಯನ್ನು ಮಾಡುವ ದೋಷಿ. ಪಿತ ನಿಂದನೆಯನ್ನು ಮಾಡಿದ ದ್ರೋಹಿ. ಪರಶಿವನನ್ನೇ ಮರೆತ ಘಾತಕ. ವರ ತಂದೆಯನ್ನು ಮರೆತ ಘಾತುಕಿ. ನೀನು ನನ್ನ ತಂದೆ ಅಲ್ಲ. ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆ ಅಲ್ಲ, ತಂದೆ ಅಲ್ಲ, ತಂದೆ ಅಲ್ಲ. ಹಲವಾರು ವರ್ಷಗಳು ತಪಸ್ಸನ್ನು ಮಾಡಿ ಪಡೆದ ಮಗಳು ನೀನು ನನ್ನ ತಂದೆಯಲ್ಲ ಎಂದು ಬಿಟ್ಟಳಲ್ಲ. ಎಂಥ ದುರ್ವಿಧಿ, ಇದೆಂತಹ ದುರ್ವಿಧಿ. ಇಲ್ಲ ಇಲ್ಲ ಸತಿ, ನೀನು ನನ್ನ ಮಗಳಲ್ಲ. ದಕ್ಷ, ಈ ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸುವ ಋಷಿ ಮುನಿಗಳಿಗೂ ವಿಷ್ಣುವೇ ಮೊದಲಾದ ದೇವತೆಗಳಿಗೂ ಅಷ್ಟೇ ಏಕೆ, ನೀನು ಮಾಡುತ್ತಿರುವ ಈ ಓಮಾಜ್ಞೆ ಪಾತ್ರೆಯನ್ನು ಕೋವಿಸುತ್ತಾ ಬೆಳಗುತ್ತಿರುವ ಯಜ್ಞೇಶ್ವರನಿಗೂ ಕೂಡ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ ಬೇಕರದಿ ಶಿರವಾಚನಿಸೆಯನ್ನಗೆ, ಬೇಕರದಿ ಶಿರವಾಚನಿಸೆಯನ್ನಗೆ, ಹರನಾತು ಕಳರಿ ಪೋತಿ ಹರದಿ ಶಿರವಾಚನಿಸೆಯನ್ನಗೆ, ಹರದಿ ಸೋರಿ ತಳ ತಳಿಪ ಕಟ್ಕದೆ, ಹರದಿ ಸೋರಿ ತಳ ತಳಿಪ ಕಟ್ಕದೆ, ದುರಾತ್ಮ ಶಿವ ವಿಘಾತದೆ ಶಿವವನ್ ಬೇಕರದಿ ಶಿರವಾಚನಿಸೆಯನ್ನಗೆ, ಅರನಾತು ಕಳರಿಪು ಕರದಿ ಶಿರವಾಚನಿಸೆ ಎನ್ನಗೆ. ಅದೇ ವಿಧ ವಿಧ ಭಯದೊಳು ಹೃದಯದಿ ಮದವ ಅದಿಸೆ ಭೀಕರ ಶಿವಕುಲವ. ಅದೇ ವಿಧ ವಿಧ ಭಯದೊಳು ಹೃದಯದಿ ಮದವ ಅದಿಸೆ ಭೀಕರದಿ ಶಿವಕುಲವ. ಕಠೋರ ಹೃದಯವ ಭೇದಿಸುವೆನು ನಾಂ, ಕಠೋರ ಹೃದಯವ ಭೇದಿಸುವೆನು ನಾಂ. ಅನಂತ ಕರದಿ ಪುವನ್ ಕರದಿ ಶಿರವಾಚನಿಸೆ ಎನ್ನಗೆ, ಹರನಾಂತು ಕರದಿ ಕರದಿ ಶಿರವಾಚನಿಸೆ ಎನ್ನಗೆ, ಶಿರವಾಚನಿಸೆ ಎನ್ನಗೆ, ಶಿರವಾಚನಿಸೆ ಎನ್ನಗೆ. ಸತಿ, ನಿನ್ನ ವೃತ್ತಾಕಾಂಕ್ಷೆಯನ್ನು ನಿಲ್ಲಿಸು. ಈ ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ
ಅಲ್ಲಿ ಕಾಣುವ ಯಜ್ಞಾಧಿಕಾರಿಯೇ ಭೃಗುದೇವ. ಸತೇ ಮನ್ನಿಸಿರುವೆನು, ಎಚ್ಚರಿಕೆ. ದಕ್ಷ! ಭಯಂಕರವಾದ ಕಾಡಿನಲ್ಲಿ ಅದ್ಭುತವಾದ ಪ್ರವಾಹದಿಂದ ಹರಿಯುತ್ತಿರುವ ನದಿಗಳೆರಡು ತನ್ನಿಚ್ಛೆಯಂತೆ ಹರಿದು ದಡಗಳನ್ನು ಕೆಡಿಸಿಕೊಂಡಂತೆ ದಕ್ಷ ಭೃಗುಗಳೆಂಬ ನದಿಗಳು ತನ್ನಿಚ್ಛೆಯಂತೆ ಹರಿದು ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡ. ದಕ್ಷ! ಯಾವ ಮಹಾವೀರನು ತನ್ನ ಧರ್ಮವನ್ನು ಸ್ಥಾಪಿಸಬೇಕೆಂಬ ಅಭಿಲಾಷೆಯಿಂದ ಬಂದು ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನು. ಆ ನಕ್ಷೆಯಿಂದ ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಸೋತಿಲ್ಲ, ಸೋತಿಲ್ಲ, ಸೋತಿಲ್ಲ. ಶಾಂತಿ ಇಲ್ಲ, ಶಾಂತಿ ಇಲ್ಲ, ಶಾಂತಿ ಇಲ್ಲ. ದಕ್ಷ, ನನ್ನ ಮಾತನ್ನು ಕೇಳು, ನನ್ನ ಮಾತನ್ನು ಕೇಳು ದಕ್ಷ. ಗೌರಿ ಕಲವಾಂತು ಮೆಲ್ಲು ಕಾನ ಚಂಚಲೆ, ಗೌರಿ ಕಲವಾಂತು ನಿಲ್ಲು ಕಾನ ಚಂಚಲೆ, ಕೋರ ಯಜ್ಞದಲ್ಲಿ ಸಾರಿ ಕೊಂದಿವನ. ದಕ್ಷ! ಕೋರ ಯಜ್ಞದಲ್ಲಿ ಸಾರಿ ಕೊಂದಿವನ ತೀರನೆ ನೋಡು. ಗೌರಿ ದಕ್ಷ! ತೀರನೆ ನೋಡು, ಸಾರುತ್ತ ಬರುವ ಭೂತೇಶನಂ ತೀರನೆ ನೋಡು, ಸತ್ತ ಬರುವ ಭೂತೇಶನಂ ತರವಾತು ನೆಲ್ಲು ಗನ ಚಂಚಲೆ, ಗನ ಚಂಚಲೆ, ಗನ ಚಂಚಲೆ. ದಕ್ಷ, ಘನವಲ್ಲ ನಿನಗೆ ಘೋರ ಪಾತಕ. ದಕ್ಷ, ಘನವಲ್ಲ ನಿನಗೆ ಘೋರ ಪಾತಕ. ದೀಕ್ಷನಾದ ನಿನ್ನ ಹರಿಗೋಲ್ವ ಶಿವನು. ದಕ್ಷ, ದೀಕ್ಷನಾದ ನಿನ್ನ ಸಾರಿಗೋಲ್ವ ಶಿವನು. ಧೃತನಾದೆಯ ದಕ್ಷ, ಸತೆ ಧೂತನಾದೆಯ ಸಾರುತ್ತ ಬರುವ ಶೂಲತೆಯಿಂದ. ಧೂತನಾದೆಯ ಶೂಲತೆಯಿಂದ. ದಕ್ಷ, ಘನವಲ್ಲ ನಿನಗೆ ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ. ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ. ಏನು ಹೇಳಿದೆ? ಏನು? ಭಿಕ್ಷುಕನನ್ನ ಕೈ ಹಿಡಿದ ಭಿಕ್ಷುಕಿ. ಶಿವ ಶಿವ. ಪದ್ಮಾಕಾರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮ ಗಂಧವನ್ನು ಬಲ್ಲದೆ ಅವನೇನು ಬಲ್ಲ? ಆ ನಿನ್ನ ದರಿದ್ರ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ, ದಕ್ಷ, ದಶ ಕೆಟ್ಟು ಹಂಬಲಿಸಬೇಡ, ದಶ ಕೆಟ್ಟು ಹಂಬಲಿಸಬೇಡ. ದರಿದ್ರರ ಪುಣ್ಯನಿಧಿ ನನ್ನ ಪರಶಿವನು. ಯಾವ ಶಿವ ಎಂಬ ಎರಡಕ್ಷರವು, ಯಾವ ಶಿವ ಎಂಬ ಎರಡಕ್ಷರವು ನರಕಾದಿಗಳನ್ನೇ ಹೋಗಲಾಡಿಸಿಕೊಂಡು ಬಂದು ಪುಣ್ಯವಾದ ಸಂಕಲ್ಪವನ್ನು ಸಂಕಲ್ಪಿಸಿಕೊಂಡು ಬರುವುದೋ ಅಂತಹ ಶಿವನಾಮ ಸ್ಮರಣೆಯೇ, ಅಂತಹ ಶಿವನಾಮ ಸ್ಮರಣೆಯೇ ನಿನ್ನ ಪಾಲಿಗೆ ವಿಷವಾದ ಮೇಲೆ ಛೇ, ನಿನಗೆ ಎಲ್ಲಿಂದ ಬಂತು ಸುಖ? ಸ್ಥಿರಳಾಗು. ನಿನ್ನ ಪತಿ ಪರಶಿವನ ರಕ್ತಧಾರೆಯೇ ಅಜ್ಜಾರಥ. ಅವನ ಮಹತ್ತರವಾದ ಕರುಳುಗಳೇ ಯಜ್ಞಕುಂಡ. ಅವನ ಕಠಿಣವಾದ ಮೂಳೆಗಳೇ ಮೆಟ್ಟಿಲುಗಳು. ಅವನ ಬೆರಳುಗಳೇ ಈ ಯಜ್ಞವನ್ನು ಸ್ಥಾಪಿಸುವ ಸಮಿತ್ತುಗಳು. ಆ ದೂರ್ಜಟೆಯ ಕೇಸರಾಶಿಗಳೇ ದರ್ಭಾಂಕುರಗಳು. ಅವನು ಬಳಸಿರುವ ಅಷ್ಟಕೋಟಿ ಗಣಗಳೇ ಈ ಯಜ್ಞಕ್ಕೆ ಹವಿರ್ಭೋಗವೆಂದು ಭಾವಿಸಿರುವ ಈ ಯಜ್ಞವನ್ನು ನೋಡು. ಜೈ ಭೈರವೇ. ಜೈ ಶಿವಶಂಕರ್. ನಿಲ್ಲು, ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶಬ್ದವಾಯಿತು.
ಎಚ್ಚರಿಯಾಗು. ಇಲ್ಲವಾದಲ್ಲಿ ನಾಶ ಹೊಂದುವೆ, ಸರ್ವನಾಶ ಹೊಂದುವೆ. ಶಂಕರ, ಪರಮೇಶ್ವರ, ನಿಮ್ಮ ಮಾತನ್ನು ಕೇಳದೆ ಬಂದಿದ್ದಕ್ಕೆ ತಕ್ಕ ಪ್ರಾಯಶ್ಚಿತ್ತವನ್ನೇ ಅನುಭವಿಸುತ್ತಿರುವೆನು. ತಕ್ಕ ಪ್ರಾಯಶ್ಚಿತ್ತವನ್ನೇ ಅನುಭವಿಸುತ್ತಿರುವೆನು. ಈ ಅಪಮಾನವನ್ನು ನಾನು ಸಹಿಸಲಾರೆ. ನಾನಿನ್ನು ಬದುಕಿರಲಾರೆನು. ಅಪರಾಧವನು ಮನ್ನಿಸೋ ದೇವಾ. ಬ್ರಹ್ಮ ಪ್ರಳಯ ರುದ್ರನೇ ಭಾ, ತಾಂಡವೇಶ್ವರನೇ ಭಾ, ಶೂಲಪಾಣಿಯೇ ಭಾ, ಗೋಪಾಲ ಲೋಚನೆ ಭಾ, ಆಲಿಸು ಈ ದುಷ್ಟ ಕೂಟ ದಯಿಸು. ಪ್ರಳಯ ರುದ್ರನೇ ಭಾ, ತಾಂಡವೇಶ್ವರನೇ ಭಾ. ದಕ್ಷ, ಪರಮೇಶ್ವರ, ಶಂಕರ, ಸುರರು ತಡಿದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ. ಸುರರು ತಡಿದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ. ಚಂಡಿಕಾಮರದ ಹಮ್ಮಿಗೆ ಒಲಿದರುಂಡ ಮಾನವರಿಗೆ. ದಕ್ಷ, ಸುರರು ತಡಿದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ. ಚಂಡಿಕಾಮರದ ಹಮ್ಮಿಗೆ ಒಲಿದರುಂಡ ಮಾನವರಿಗೆ. ಪದ್ಮಭೂಷಿತನೇ ಎನ್ನ ಪರಶಿವನೇ ಬೇಗ ತೋರು ಕರುಣೆ. ಪದ್ಮಭೂಷಿತನೇ ಎನ್ನ ಪರಶಿವನೇ ಬೇಗ ತೋರು ಕರುಣೆ. ಪ್ರಳಯ ರುದ್ರನೇ ಭಾ, ತಾಂಡವೇಶ್ವರನೇ ಭಾ, ಶೂಲಪಾಣಿಯೇ ಭಾ, ಗೋಪಾಲ ಲೋಚನೆ ಭಾ. ಶರಣರು ಸೇರಿ ಕೈಗೆ ಹರಿಸಿಕೊಂಡು ಶಿವನಿಂದ ಕೊಲೆ ಮಾಡಲೆಂದು. ದಕ್ಷ, ದುಷ್ಟರೆಲ್ಲರೂ ಸೇರಿ ಕೈಗೆ ಹರಿಯೆತ್ತವರು ಶಿವನಿಂದ ಕೊಲೆ ಮಾಡಲೆಂದು. ವಿಶ್ವರೂಪವನ್ನು ಕೊರೆದು ದುಷ್ಟರನ್ನು ಸಂಹರಿಸು, ತಡಬೇಕೆ ನೀ ಬೇಗ ಬಂದು. ವಿಶ್ವರೂಪವನ್ನು ಕರೆದು ದುಷ್ಟರನ್ನು ಸಂಹರಿಸು, ತಡಬೇಕೆ ನೀ ಬೇಗ ಬಂದು. ಶಿವನಾಮವನ್ನು ಸುರಿಸು, ಶಿವಲೀಲೆಯನ್ನು ತೋರು, ಸತ್ಯವೇ ಜಗ ಬೆಳಗಲೆಂದು. ದಕ್ಷ, ಶಿವನಾಮವನ್ನು ಸುರಿಸು, ಶಿವಲೀಲೆಯನ್ನು ತೋರು, ಸತ್ಯವೇ ಜಗ ಬೆಳಗಲೆಂದು. ಶಿವನಿಲ್ಲದೇನಿಲ್ಲವೆಂದು, ಶಿವನಿಲ್ಲದೇನಿಲ್ಲವೆಂದು, ಶಿವನಿಲ್ಲದೇನಿಲ್ಲವೆಂದು. ಓಂ ನಮಃ ಶಿವಾಯ.